ಹೂಳೆತ್ತುವ ಕಾರ್ಯದಿಂದ ಕಂಗೊಳಿಸಿದ ಚುಂಚಲಕಟ್ಟೆ ಕೆರೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಹೂಳೆತ್ತುವ ಕಾರ್ಯ. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಬೆಳವತ್ತಿ ಹುಣಸೇಕಟ್ಟೆ ಗ್ರಾಮದ ಚುಂಚಲಕಟ್ಟೆ ಕೆರೆಯಲ್ಲಿ ಹಲವಾರು ವರ್ಷಗಳಿಂದ ಹೂಳು ತುಂಬಿಕೊಂಡು ಗಿಡ ಗೆಂಟೆಗಳಿಂದ ಉಪಯೋಗಕ್ಕೆ ಬಾರದೆ ನೆನೆಗುದಿಗೆ ಬಿದ್ದಿತ್ತು. ಇದರಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಹೂಳೆತ್ತುವ ಕಾರ್ಯ ಮಾಡಲಾಗಿದೆ. ಇನ್ನು ಚುಂಚಲಕಟ್ಟೆ ಕೆರೆಯು ಸುಮಾರು 14.5 ಎಕರೆ ವಿಸ್ತೀರ್ಣವನ್ನ ಹೊಂದಿದ್ದು, ನಿರ್ವಹಣೆ ಕೊರತೆಯಿಂದಾಗಿ ಹೂಳು ತುಂಬಿಕೊಂಡಿದ್ದು ಉಪಯೋಗಕ್ಕೆ ಬಾರದಂತಾಗಿತ್ತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಡಿಯಲ್ಲಿ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದ ಅಡಿಯಲ್ಲಿ ಸುಮಾರು 11.90 ಲಕ್ಷ ಅನುದಾನವನ್ನ ಬಿಡುಗಡೆ ಮಾಡಲಾಗಿದ್ದು, ಕಳೆದ 30 ದಿನಗಳಿಂದ ಹೂಳೆತ್ತುವ ಕಾರ್ಯ ಮಾಡಲಾಗಿದೆ. ಹೂಳೆತ್ತುವ ಕಾರ್ಯದಿಂದಾಗಿ ಕೆರೆಯನ್ನ ಸ್ವಚ್ಛಗೊಳಿಸಿದ್ದು, ಈ ಕಾರ್ಯದಿಂದ ಮಳೆಗಾಲದಲ್ಲಿ ಹೆಚ್ಚಿನ ನೀರು ಶೇಖರಣೆ ಮಟ್ಟವನ್ನ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದುವಂತೆ ಮಾಡಲಾಗಿದೆ. ಅಲ್ಲದೆ ಬೇಸಿಗೆಯ ಸಂದರ್ಭದಲ್ಲಿ ಬಿಸಿಲಿನ ಬೇಗೆಯನ್ನ ತೀರಿಸಿಕೊಳ್ಳಲು ಕೃಷಿಕರಿಗೆ, ಜನ ಜಾನುವಾರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ನೀರಿನ ಪೂರೈಕೆ ಮತ್ತು ಅಂತರ್ಜಲ ಮಟ್ಟ ಹೆಚ್ಚಾಗಿ ನೀರಿನ ಕೊರತೆಯನ್ನ ನೀಗಿಸಲು ಅನುಕೂಲವಾಗಲಿದೆ. ಇನ್ನು ರೈತರು ಜಮೀನಿಗೆ ಸುಮಾರು 15,136 ಟ್ರ್ಯಾಕ್ಟರ್ ಲೋಡು ಮಣ್ಣನ್ನ ಜಮೀನಿಗೆ ಸಾಗಾಟ ಮಾಡಿಕೊಂಡಿದ್ದಾರೆ. ಇನ್ನು ಕೆರೆಯ ಕಾಮಗಾರಿಯನ್ನ ನೋಡಿ ಸ್ಥಳೀಯರು ಮತ್ತು ಕೃಷಿಕರು ಹಾಗೂ ಚುಂಚಲಕಟ್ಟೆ ಕೆರೆ ಅಭಿವೃದ್ಧಿ ಸಮಿತಿ ಸದಸ್ಯರು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾ ವೀರೇಂದ್ರ ಹೆಗ್ಡೆ ಅವರ ಸಮಾಜಮುಖಿ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ. ಈ ಕೆರೆ ಹೋಳಿ ಎತ್ತ ಕೆತ್ತಿರೋದ್ರಿಂದ ನಮ್ಮ ರೈತರಿಗೆ ಸಾಕಷ್ಟು ಇಲ್ಲಿರೋಂಥ ಫಲವತ್ತವಾದಂಥ ಮಣ್ಣನ್ನು ಭೂಮಿಗೆ ಹಾಕ್ಕೊಂಡು ಭೂಮಿ ಫಲವತ್ತನೆ ಆಗೋಂಥ ವ್ಯವಸ್ಥೆ ಆಗೈತಿ. ಮತ್ತು ಅದರಿಂದ ಈ ಕೆರೆಗೆ 14.5 ಎಕರೆ ಕೆರೆ, ಈ ಕೆರೆಗೆ ಸಾಕತ್ತು ನೀರು ನಿಂದಿರ್ತೈತಿ. ಸಾಕತ್ತು ನೀರು ನಿಂದಿರೋದ್ರಿಂದ 10 ಬೋರ್ಗಲ್ಲುಗಳು ಅಥವಾ 100 ಬೋರ್ಗಲ್ಲುಗಳು ಬದುಕ್ತಾವೆ. ಅದರಿಂದ ಸಾವಿರಾರು ರೈತರು ಬದುಕ್ತಾರೆ. ಆಮ್ಯಾಗ ಮತ್ತು ಸಾವಿರಾರು ಕೂಲಿಕಾರ ಬದುಕ್ತಾರೆ. ಪ್ರಾಣಿ ಪಕ್ಷಿಗಳು ಭೂಮಿಯೊಳಗೆ ನೀರು ಇಲ್ಲ ಅಂತ ಎಲ್ಲಿ ಅಲ್ದಾಡಂಥ ಪರಿಸ್ಥಿತಿ, ಗುಡ್ಡ ಗಡಾರದಾಗಿಂದ ಬಂದು ನೀರು ಕುಡಿದು ಮತ್ತು ಗುಡ್ಡವಾರಕ್ಕೆ ಹೋಗಿ ಜೀವನ ಬದುಕಿಸಂಥ ಪ್ರಾಣಿ ಪಕ್ಷಿಗಳಿಗೂ ಸಹ ಈ ಧರ್ಮಸ್ಥಳ ಸಂಸ್ಥೆಯಿಂದ ಶ್ರೀ ಮಂಜುನಾಥ ಸ್ವಾಮಿಯ ಆಶೀರ್ವಾದದಿಂದ ಈ ಕೆರೆ ಹೋಳಿಕೆ ಕೊಟ್ಟಿದ್ದಕ್ಕೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು. ಒಟ್ನಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಪ್ರಸಿದ್ಧವಾದ ಕೆರೆಯಲ್ಲಿದ್ದ ಹೂಳನ್ನ ಎತ್ತಲಾಗಿದ್ದು, ಗ್ರಾಮದ ಜನರು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಲೋಕೇಶ್, ಪ್ರಜಾಶಕ್ತಿ ಟಿವಿ, ಹಾವೇರಿ.